ಸಾಮಾನ್ಯವಾಗಿ ತಂದೆ ಆದವರು ಅಥವಾ ನೀವು ಫೀಲ್ಡಲ್ಲಿ ಇರುವವರು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು, ನೀವು ಒಬ್ರು ಹೀರೋ ಡೈರೆಕ್ಟ್ರು, ಮಗಳನ್ನ ಹೀರೋಯಿನ್ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಕನಸಿರುತ್ತೆ ಅದೆಷ್ಟೋ ತಂದೆಯಂದ್ರಿಗೆ. ಬಟ್ ಅದೆಲ್ಲವನ್ನ ಬಿಟ್ಟು ಒಂದು ಪಾತ್ರಕ್ಕೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈಗ ಏನಾಗತ್ತಪ್ಪ, ಫಸ್ಟು ಯಾರೇ ಆಗಲಿ, ಈಗ ನಾನು ಏಕ್ದಮ್ ಹೀರೋ ಆಗಲಿಲ್ಲ, ಫಸ್ಟು ಒಬ್ಬ ನಟ ಆಗೋಕ್ಕೆ ಪ್ರಯತ್ನ ಪಟ್ಟೆ. ಹಂಗೆ ನನಗೊಂದು ಫಸ್ಟ್ ಆಕೆ ನಟಿ ಅಂತ ಪ್ರೂವ್ ಆಗಲಿ, ಏಜ್ ಇದೆ. ಆಮೇಲೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ ಈ ಸಿನಿಮಾಲ್ಲಿ ಅವರಿಬ್ಬರು ಹೀರೋಯಿನ್ನು, ನಾನು ರಚಿತಾರಾಮ್ ಹೀರೋ ಹೀರೋಯಿನ್ನು, ಹಂಗೆ ಅದು. ನೀವು ಕತೆ ನೋಡಿದಾಗ ಗೊತ್ತಾಗತ್ತೆ. ತಂದೆಯ ಸಾಕಷ್ಟು ಏಳು ಬೇಳುಗಳನ್ನು ನೋಡಿದ್ದೀರಾ, ಕುಗ್ಗಿದ್ದು ಇದೆ, ಹಿಗ್ಗಿದ್ದು ಇದೆ, ಸಕ್ಸಸ್ ರೇಟು ನೋಡಿದ್ದೀರಾ, ಫೇಲ್ಯೂರನ್ನು ನೋಡಿದ್ದೀರಾ, ಇದರಿಂದ ನೀವು ಕಲಿತ ಪಾಠ ಏನು, ಮುಂದೆ ಯಾವ ಥರ ಅದನ್ನು ಅಳವಡಿಸ್ಕೊಂಡು ಇಂಡಸ್ಟ್ರಿಯಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಾ? ನನ್ನನ್ನು ಅವರ ಒಂದು ಏಳು ಬೀಳುಗಳು ಅಥವಾ ಒಳ್ಳೆಯದು ಕೆಟ್ಟದ್ದು ನೋಡಿದಾಗ ಅದು ನನ್ನ ತುಂಬ ಒಂದು ವ್ಯಕ್ತಿಯಾಗಿ ನನ್ನ ತುಂಬ ಸ್ಟ್ರಾಂಗ್ ಮಾಡ್ತಾ ಬಂದಿದೆ. ಜೀವನ ಅಂದಮೇಲೆ ಎಲ್ಲ ಇದ್ದಿದ್ದೆ, ಎಲ್ಲವನ್ನು ಸ್ವೀಕರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಬಂದಿದೆ. ಸೊ ಹಾಗಾಗಿ ಅದನ್ನು ಅದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ. ಸಾಮಾನ್ಯವಾಗಿ ತಂದೆ ಆದವರು ಅಥವಾ ನೀವು ಫೀಲ್ಡಲ್ಲೇ ಇರುವವರು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು, ನೀವೊಬ್ಬರು ಹೀರೋ ಡೈರೆಕ್ಟ್ರು, ಮಗಳನ್ನು ಹೀರೋಯಿನ್ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಕನಸಿರುತ್ತೆ ಅದೆಷ್ಟೋ ತಂದೆಯಂದ್ರಿಗೆ. ಬಟ್ ಅದೆಲ್ಲವನ್ನು ಬಿಟ್ಟು ಒಂದು ಪಾತ್ರಕ್ಕೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈಗ ಏನಾಗತ್ತಪ್ಪ, ಫಸ್ಟು ಯಾರೇ ಆಗಲಿ, ಈಗ ನಾನು ಏಕ್ದಮ್ ಹೀರೋ ಆಗಲಿಲ್ಲ, ಫಸ್ಟು ಒಬ್ಬ ನಟ ಆಗೋಕ್ಕೆ ಪ್ರಯತ್ನ ಪಟ್ಟೆ. ಹಂಗೆ ನನಗೊಂದು ಫಸ್ಟ್ ಆಕೆ ನಟಿ ಅಂತ ಪ್ರೂವ್ ಆಗಲಿ, ಏಜ್ ಇದೆ. ಆಮೇಲೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ ಈ ಸಿನಿಮಾಲ್ಲಿ ಅವರಿಬ್ಬರು ಹೀರೋಯಿನ್ನು, ನಾನು ರಚಿತಾರಾಮ್ ಹೀರೋ ಹೀರೋಯಿನ್ನು, ಹಂಗೆ ಅದು. ನೀವು ಕತೆ ನೋಡಿದಾಗ ಗೊತ್ತಾಗತ್ತೆ. ತಂದೆಯ ಸಾಕಷ್ಟು ಏಳು ಬೇಳುಗಳನ್ನು ನೋಡಿದ್ದೀರಾ, ಕುಗ್ಗಿದ್ದು ಇದೆ, ಹಿಗ್ಗಿದ್ದು ಇದೆ, ಸಕ್ಸಸ್ ರೇಟು ನೋಡಿದ್ದೀರಾ, ಫೇಲ್ಯೂರನ್ನು ನೋಡಿದ್ದೀರಾ, ಇದರಿಂದ ನೀವು ಕಲಿತ ಪಾಠ ಏನು, ಮುಂದೆ ಯಾವ ಥರ ಅದನ್ನು ಅಳವಡಿಸ್ಕೊಂಡು ಇಂಡಸ್ಟ್ರಿಯಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಾ? ನನ್ನನ್ನು ಅವರ ಒಂದು ಏಳು ಬೀಳುಗಳು ಅಥವಾ ಒಳ್ಳೆಯದು ಕೆಟ್ಟದ್ದು ನೋಡಿದಾಗ ಅದು ನನ್ನ ತುಂಬ ಒಂದು ವ್ಯಕ್ತಿಯಾಗಿ ನನ್ನ ತುಂಬ ಸ್ಟ್ರಾಂಗ್ ಮಾಡ್ತಾ ಬಂದಿದೆ. ಜೀವನ ಅಂದಮೇಲೆ ಎಲ್ಲ ಇದ್ದಿದ್ದೆ, ಎಲ್ಲವನ್ನು ಸ್ವೀಕರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಬಂದಿದೆ. ಸೊ ಹಾಗಾಗಿ ಅದನ್ನು ಅದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ. ಸಾಮಾನ್ಯವಾಗಿ ತಂದೆ ಆದವರು ಅಥವಾ ನೀವು ಫೀಲ್ಡಲ್ಲೇ ಇರುವವರು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರು, ನೀವೊಬ್ಬರು ಹೀರೋ ಡೈರೆಕ್ಟ್ರು, ಮಗಳನ್ನು ಹೀರೋಯಿನ್ ಆಗಿ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಕನಸಿರುತ್ತೆ ಅದೆಷ್ಟೋ ತಂದೆಯಂದ್ರಿಗೆ. ಬಟ್ ಅದೆಲ್ಲವನ್ನು ಬಿಟ್ಟು ಒಂದು ಪಾತ್ರಕ್ಕೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಈಗ ಏನಾಗತ್ತಪ್ಪ, ಫಸ್ಟು ಯಾರೇ ಆಗಲಿ, ಈಗ ನಾನು ಏಕ್ದಮ್ ಹೀರೋ ಆಗಲಿಲ್ಲ, ಫಸ್ಟು ಒಬ್ಬ ನಟ ಆಗೋಕ್ಕೆ ಪ್ರಯತ್ನ ಪಟ್ಟೆ. ಹಂಗೆ ನನಗೊಂದು ಫಸ್ಟ್ ಆಕೆ ನಟಿ ಅಂತ ಪ್ರೂವ್ ಆಗಲಿ, ಏಜ್ ಇದೆ. ಆಮೇಲೆ ಆನೆಸ್ಟಾಗಿ ಹೇಳ್ಬೇಕಂದ್ರೆ ಈ ಸಿನಿಮಾಲ್ಲಿ ಅವರಿಬ್ಬರು ಹೀರೋಯಿನ್ನು, ನಾನು ರಚಿತಾರಾಮ್ ಹೀರೋ ಹೀರೋಯಿನ್ನು, ಹಂಗೆ ಅದು. ನೀವು ಕತೆ ನೋಡಿದಾಗ ಗೊತ್ತಾಗತ್ತೆ. ತಂದೆಯ ಸಾಕಷ್ಟು ಏಳು ಬೇಳುಗಳನ್ನು ನೋಡಿದ್ದೀರಾ, ಕುಗ್ಗಿದ್ದು ಇದೆ, ಹಿಗ್ಗಿದ್ದು ಇದೆ, ಸಕ್ಸಸ್ ರೇಟು ನೋಡಿದ್ದೀರಾ, ಫೇಲ್ಯೂರನ್ನು ನೋಡಿದ್ದೀರಾ, ಇದರಿಂದ ನೀವು ಕಲಿತ ಪಾಠ ಏನು, ಮುಂದೆ ಯಾವ ಥರ ಅದನ್ನು ಅಳವಡಿಸ್ಕೊಂಡು ಇಂಡಸ್ಟ್ರಿಯಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಾ? ನನ್ನನ್ನು ಅವರ ಒಂದು ಏಳು ಬೀಳುಗಳು ಅಥವಾ ಒಳ್ಳೆಯದು ಕೆಟ್ಟದ್ದು ನೋಡಿದಾಗ ಅದು ನನ್ನ ತುಂಬ ಒಂದು ವ್ಯಕ್ತಿಯಾಗಿ ನನ್ನ ತುಂಬ ಸ್ಟ್ರಾಂಗ್ ಮಾಡ್ತಾ ಬಂದಿದೆ. ಜೀವನ ಅಂದಮೇಲೆ ಎಲ್ಲ ಇದ್ದಿದ್ದೆ, ಎಲ್ಲವನ್ನು ಸ್ವೀಕರಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಬಂದಿದೆ. ಸೊ ಹಾಗಾಗಿ ಅದನ್ನು ಅದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ.